ವೈಯಕ್ತಿಕ ವರ್ಚಸ್ಸಿನ ಪ್ರದರ್ಶನ ಮಾಡುವ ನಿಟ್ಟಿನಲ್ಲಿ ಕೆಲವರ ಮೇಲಿನ ಸೇಡನ್ನ ತೀರಿಸಲು ಕ್ಷೇತ್ರ ಕುಂಡಾನವನ್ನ ವೇದಿಕೆ ಮಾಡಿರುವ ವ್ಯವಸ್ಥಾಪನ ಸಮಿತಿ ಅಧ್ಯಕ್ಷರ ಕ್ರಮ ಇಡೀ ಗ್ರಾಮಸ್ಥರು ಮತ್ತು ಶ್ರೀ ಕ್ಷೇತ್ರದ ಭಕ್ತಾದಿಗಳಿಗೆ ನೋವನ್ನ ತಂದಿದ್ದು, ಕ್ಷೇತ್ರದಲ್ಲಿ ಈ ಹಿಂದೆ ನಡೆದಂತೆ ಸಂಪ್ರದಾಯ ಕಟ್ಟುಕಟ್ಟಳೆಯಂತೆ ಕಾರ್ಯಕ್ರಮಗಳನ್ನು ನಡೆಸಬೇಕು ಎಂದು ಶ್ರೀ ಕ್ಷೇತ್ರ ಕೊಂಡಾಣದ ಮಾಜಿ ವ್ಯವಸ್ಥಾಪನ ಸಮಿತಿ ಅಧ್ಯಕ್ಷ ರಾಜೇಶ್ ರೈ ಕೋಟೆಕಾರ್ಗುತ್ತು ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವ್ಯವಸ್ಥಾಪನ ಸಮಿತಿ ದೈವಸ್ಥಾನಕ್ಕೆ ಸಂಬಂಧಪಟ್ಟವರು ಮತ್ತು ಗ್ರಾಮಸ್ಥರು ಒಂದು ಸೇರಿ ಸಭೆ ನಡೆಸಿ ಸಮನ್ವಯ ಸಮಿತಿಯನ್ನು ರಚಿಸಿ ಸಮಸ್ಯೆ ಬಗೆಹರಿಸುವ ಕಾರ್ಯವನ್ನು ಮಾಡಬೇಕು. ದೇವಸ್ಥಾನದಲ್ಲಿ ಅರ್ಚಕ ವರ್ಗ ಮತ್ತು ವ್ಯವಸ್ಥಾಪನಾ ಸಮಿತಿ ಇದ್ದರೆ ದೇವಸ್ಥಾನದ ಎಲ್ಲ ಕಾರ್ಯಗಳನ್ನು ಮಾಡಲು ಸಾಧ್ಯ. ಆದರೆ ದೈವಸ್ಥಾನದಲ್ಲಿ ಅದರದ್ದೇ ಆದ ಕಟ್ಟುಪಾಡು, ಸಂಪ್ರದಾಯವನ್ನು ಗುರಿಕಾರರು, ಚಾಕರಿಯವರು ಮತ್ತು ಭಂಡಾರ ಮನೆಯವರು ಸೇರಿ ಶ್ರೀ ಕ್ಷೇತ್ರದ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಸಹಕಾರದಿಂದ ಮಾಡಲು ಸಾಧ್ಯ ವಿನಃ ಓರ್ವ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಂದ ಮತ್ತು ಸದಸ್ಯರಿಂದ ಸಾಧ್ಯವಿಲ್ಲ. ಈ ಕಟ್ಟುಪಾಡುಗಳಿಗೆ ದಾಖಲೆಯನ್ನು ನೀಡಲು ಸಾಧ್ಯವಿಲ್ಲ. ನೂತನ ಅಧ್ಯಕ್ಷ ಕೃಷ್ಣಶೆಟ್ಟಿ ತಾಮಾರು ಅವರು ಅಧಿಕಾರಕ್ಕೆ ಬಂದ ಪ್ರಥಮದಲ್ಲಿ ಹೂವಿನ ಪೂಜೆ ಎಲ್ಲರ ಸಹಕಾರದಿಂದ ನಡೆಯುತ್ತಿತ್ತು. ಅದೇ ಮಾದರಿಯಲ್ಲಿ ಜಾತ್ರಾ ಮಹೋತ್ಸವದ ಕಾರ್ಯಗಳು ನಡೆಯಬೇಕಿತ್ತು. ಆದರೆ ವೈಯಕ್ತಿಕ ದ್ವೇಷವನ್ನು ದೈವಸ್ಥಾನದ ಒಳಗೆ ತಂದಿದ್ದೇ ಈ ಎಲ್ಲ ಗೊಂದಲಗಳಿಗೆ ಕಾರಣವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನ್ಯಾಯವಾದಿ ಮೋಹನ್ ರಾಜ್ ಕೆ ಆರ್, ಪಿಲಿಚಾಮುಂಡಿ ದೈವದ ಪಾತ್ರಿ ನಾರಾಯಣ ಮೌಳ್ಯ, ಬಂಟ ದೈವದ ಪಾತ್ರಿ ಗೋಕುಲ, ಪ್ರಮುಖರಾದ ರವೀಂದ್ರ ಶೆಟ್ಟಿ ಭಂಡಾರ್ಮನೆ, ಪ್ರಸಾದ್ ಮಡ್ಯಾರು, ಗುರಿಕಾರರು ಹಾಗೂ ಚಾಕರಿ ವರ್ಗದವರು ಉಪಸ್ಥಿತರಿದ್ದರು. ಧಾರ್ಮಿಕ ದತ್ತಿ ಇಲಾಖೆಯ ಕಾನೂನು ಏನಿದೆ ಅದೇ ಸರಿಯಿಲ್ಲ. ಯಾಕಂದರೆ ಧಾರ್ಮಿಕ ದತ್ತಿ ಇಲಾಖೆಯ ಕಾನೂನು ನಮ್ಮ ಇಡೀ ಕರ್ನಾಟಕಕ್ಕೆ ಒಂದೇ ಕಾನೂನು, ಆದರೆ ನಮ್ಮ ತುಳುನಾಡಿನ ದೈವಾರಾಧನೆಯ ಕಟ್ಟು ತುಳುನಾಡು ಬಿಟ್ಟು ಬಿಟ್ಟು ಎಲ್ಲೂ ಇಲ್ಲ. ನಾನು ಹಿಂದೂಗ ಧಾರ್ಮಿಕ ದತ್ತಿ ಇಲಾಖೆಯ ಪುಸ್ತಕವನ್ನು ಸರಿಯಾಗಿ ಅಧ್ಯಯನ ಮಾಡಿದರೆ ಅಲ್ಲಿ ನಮ್ಮ ದೈವಾರಾಧನೆ ಬಗ್ಗೆ ಯಾವುದೇ ಒಂದು ಪ್ರಸ್ತಾಪ ಇಲ್ಲ. ಅಲ್ಲಿ ದೈವಸ್ಥಾನ ದೇವಸ್ಥಾನ ಎರಡು ಧಾರ್ಮಿಕ ಪರಿಷತ್ತಿನ ಅವರಿಗೆ ನಾವು ತಿಳಿಸಿದ್ದೇವೆ, ಲಿಖಿತವಾಗಿ ತಿಳಿಸಿದ್ದೇವೆ. ಇಂಥ ವ್ಯಕ್ತಿಯನ್ನು ಮಾಡುವಾಗ ಆಲೋಚನೆ ಮಾಡಿಕೊಡಿ, ಈ ಕ್ಷೇತ್ರಕ್ಕೆ ಅವರು ಬೇಡ, ಅವರು ಬೇರೆ ಯಾವ ಕ್ಷೇತ್ರದಲ್ಲಿ ಕೂಡ ಇಲ್ಲ. ಹಾಗೆ ನಮ್ಮ ಪರಿವಾರದ ಪ್ರಮುಖರಲ್ಲಿ ಕೂಡ ನಾನು ಭಿನ್ನವಿಸಿದ್ದೇನೆ, ಆ ಒಂದು ಕ್ಷೇತ್ರಕ್ಕೆ ಬೇಡ, ಬೇರೆ ಎಲ್ಲಿ ಬಂದರೆ ಅವರಿಗೆ ನಾನು ಬೆಂಬಲ ಕೊಡ್ತೇನೆ ಅಂತ. ಆ್ಯಕ್ಚುಲಿ ಈ ದೈವಸ್ಥಾನ ದೇವರ ಬಗ್ಗೆ ಅವರಿಗೆ ಸ್ವಲ್ಪ ಆದರೂ ಭಕ್ತಿ ಇರ್ತಿದ್ರೆ ಇವರು ಈ ರೀತಿಯ ಕಾರ್ಯಕ್ರಮವನ್ನು ಇಟ್ಕೊಳ್ಳೋದೆ. ಸಪೋಸ್ ನಾನು ಹೇಳ್ತೇನೆ, ಇವತ್ತು ಮುಂದಿನ ಶೆಟ್ಟಿ ಆಗಲಿ ಬೇಗ ಬೇರೆಯವರಿಗೆ ವೈಷಮ್ಯ ಇದ್ದರೆ ಅದನ್ನು ಏನಿದ್ರು ಬೇರೆ ಎಲ್ಲಿ ಇಟ್ಕೊಳ್ಳಿ, ಅದರಲ್ಲಿ ಅವರವರು ಮಾತಾಡಿಕೊಂಡು ಸರಿ ಮಾಡಿಕೊಳ್ಳಿ. ಆದರೆ ಈ ಕ್ಷೇತ್ರಕ್ಕೆ ಬರುವಾಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗಿಂತ ಎಷ್ಟು ಇದರ ಭಕ್ತರು ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಅವರಿಗೆ ಅವರ ಭಾವನೆಗಳಿಗೆ ಧಕ್ಕೆ ಮಾಡುವ ಕೆಲಸವನ್ನು ಇವತ್ತು ನಮ್ಮ ಪ್ರಸ್ತುತ ನಮ್ಮ ವ್ಯವಸ್ಥಾಪನ ಸಮಿತಿ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಮತ್ತೊಂದು ಇವರ ಇತಿಹಾಸ ನಿಮ್ಗೆ ಹೇಳ್ತೇನೆ. ಸಾರ್ವಜನಿಕ ಗಣೇಶೋತ್ಸವ ನಿಮ್ಗೆ ಇವತ್ತು ಎಷ್ಟು ವರ್ಷದಿಂದ